ಸಮಾವೇಶ ಮರುದಿನವೇ ಭಿನ್ನಮತ ಬಹಿರಂಗ. ಪಕ್ಷ ವಿರೋಧಿ ಚಟುವಟಿಕೆಗೆ ಎಂಎಲ್ಸಿ ಬೋಸರಾಜು ಕುಮ್ಮಕ್ಕೂ ಸೈಯದ್ ಯಾಸಿನ್ ಆರೋಪ. ಸಾಹಿತ್ಯ ಅಕಾಡೆಮಿಯಿಂದ ಕಾವ್ಯಾವಲೋಕನ ವಿಚಾರಗೋಷ್ಠಿ. ಎಕ್ಕುಂಡಿಯವರ ಸಾಹಿತ್ಯ ಎಂದೆಂದಿಗೂ ಪ್ರಸ್ತುತ ಶ್ರೀಧರ್ ಬಳಗಾರ. ಆರ್ಟಿಪಿಎಸ್ 119 ಗುತ್ತಿಗೆ ಕಾರ್ಮಿಕರ ಖಾಯಂಗೆ ಆಗ್ರಹಿಸಿ ಇಂಧನ ಸಚಿವರಿಗೆ ಕಾರ್ಮಿಕರಿಂದ ಮನವಿ. ಸಿರಿವರ ಪಟ್ಟಣದಲ್ಲಿ ಟಿಪ್ಪು ಸುಲ್ತಾನ್ ನಾಮಫಲಕ ವಿರೂಪ. ಕಿಡಿಗೇಡಿಗಳ ವಿರುದ್ಧ ಕ್ರಮಕ್ಕೆ ಒತ್ತಾಯಿಸಿ ಪ್ರತಿಭಟನೆ. ಎರಗೇರ ಗ್ರಾಮಕ್ಕೆ ಪದವಿ ಪೂರ್ವ ಕಾಲೇಜು ಮಂಜೂರು. ಗ್ರಾಮಸ್ಥರಿಂದ ಸಿಹಿ ಹಂಚಿ ಸಂಭ್ರಮಾಚರಣೆ. ಮತ್ತು ಮಲ್ಲಟದಲ್ಲಿ ಕೌಟುಂಬಿಕ ಕಲಹದಿಂದ ಮಹಿಳೆ ನೇಣು ಹಾಕಿಕೊಂಡು ಆತ್ಮಹತ್ಯೆ. ವಾರ್ತೆಗಳ ವಿವರ. ಎಐಸಿಸಿ ಉಪಾಧ್ಯಕ್ಷ ರಾಹುಲ್ ಗಾಂಧಿ ಸಮಾವೇಶ ಮಾರನೇ ದಿನವೇ ಕಾಂಗ್ರೆಸ್ ಭಿನ್ನಮತ ಬಹಿರಂಗವಾಗಿದೆ. ಪಕ್ಷ ವಿರೋಧಿ ಚಟುವಟಿಕೆ ನಡೆಸಿದವರಿಗೆ ಆಶ್ರಯ ನೀಡುತ್ತಿರುವ ಪಕ್ಷದ ಹಿರಿಯ ಮುಖಂಡರ ಹೆಸರೇಳದೆ ಮಾಜಿ ಶಾಸಕ ಸೈಯದ್ ಯಾಸೀನ್ ಇಂದು ಆಕ್ರೋಶ ವ್ಯಕ್ತಪಡಿಸಿದರು. ಅವರಿಂದು ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಮಾತನಾಡಿ, ರಾಹುಲ್ ಗಾಂಧಿ ಸಮಾವೇಶದಿಂದ ಜಿಲ್ಲೆಯ ಎಲ್ಲಾ ಕ್ಷೇತ್ರದ ಜನತೆ ಸಂದೇಶ ರವಾನೆಯಾಗಿದೆ. ಸುಸ್ಥಿರ ಸರ್ಕಾರ ನೀಡಿರುವ ಕಾಂಗ್ರೆಸ್ ಪಕ್ಷದ ಒಗ್ಗಟ್ಟು ಪ್ರದರ್ಶನವಾಗಿದೆ. ಯಶಸ್ವಿ ಸಮಾವೇಶದ ಮೂಲಕ ಮುಂದಿನ ಚುನಾವಣೆಗೆ ಸಂದೇಶ ರವಾನೆಯಾಗಿದೆ ಎಂದರು. ಪಕ್ಷದ ಹಿರಿಯರಾದ ಮಲ್ಲಿಕಾರ್ಜುನ್ ಖರ್ಗೆ, ಡಾ ಪರಮೇಶ್ವರ, ಡಿಕೆ ಶಿವಕುಮಾರ್ ಸೇರಿದಂತೆ ಅನೇಕ ನಾಯಕರು ಪಕ್ಷದ ಐಕ್ಯತೆಯನ್ನು ಬಲಗೊಳಿಸಲು ಸ್ಫೂರ್ತಿದಾಯಕ ಮಾತುಗಳನ್ನಾಡಿದ್ದಾರೆ ಎಂದರು. ಆದರೆ ಪಕ್ಷದ ಕೆಲ ನಾಯಕರು ಪಕ್ಷ ವಿರೋಧಿ ಚಟುವಟಿಕೆಗಳಲ್ಲಿ ತೊಡಗಿರುವುದು ಅಸ್ಲಂ ಪಾಷಾ ಸೇರಿದಂತೆ ಕೆಲವರಿಗೆ ಪ್ರಚೋದಿಸುತ್ತಿದ್ದಾರೆ. ರಾಯಚೂರು ವಿಧಾನಸಭಾ ಕ್ಷೇತ್ರದೊಂದಿಗೆ ಉತ್ತಮ ಸಂಬಂಧ ಹೊಂದಿದ್ದರೂ ಕೆಲ ನಾಯಕರು ಬೇರೊಬ್ಬರನ್ನು ಕರೆದುಕೊಂಡು ಜನರಲ್ಲಿ ತಪ್ಪು ಸಂದೇಶ ರವಾನಿಸುವ ಪ್ರಯತ್ನದಲ್ಲಿ ತೊಡಗಿದ್ದಾರೆ. ರಂಜಾನ್ ಹಬ್ಬದ ಅಂಗವಾಗಿ ಫೋಟೋಗಳನ್ನು ಹಾಕಿ ಚಿಕನ್ ಹಂಚಿದರು. ಮುಸ್ಲಿಂ ಸಮುದಾಯ ಜನರಿಗೆ ಚಿಕನ್ ನೀಡುವ ಬದಲು ಅನುದಾನ ನೀಡಿ ಅಭಿವೃದ್ಧಿಗೊಳಿಸಬೇಕು. ಆದರೆ ಸಂಸದ ಬಿವಿ ನಾಯಕ್ ಸೇರಿದಂತೆ ಹಲವರ ಭಾವಚಿತ್ರ ಹಾಕಿ ಚಿಕನ್ ಹಂಚಿರುವ ಕುರಿತು ಸಮಾಧಾನ ವ್ಯಕ್ತಪಡಿಸಿದರು. I should be really thankful to behalf of the people of Raichur. Because of my health also, he came all the way and he attached to Jindal and came to my constancy. And it is not only Yasin will get benefit, Raichur candidate is not getting benefit, all the candidates in Northern Karnataka, it gets benefit. I have seen people from Bijapur, Bagalkot, all the candidates, Yesterday's function has shown that we are going to come back with a massive majority in Karnataka. That is a large impact. Yesterday it is totally indicated. Yesterday's function. In the one question, with all cooperation of everybody, it was very successful. ಹಂಚುವುದಿದ್ದರೆ ದೇವದುರ್ಗದ ರಾಜಶೇಖರ್ ನಾಯಕ್ ಕ್ಷೇತ್ರದಲ್ಲಿ ಹೋಗಿ ಹಂಚಲಿ. ರಾಯಚೂರು ವಿಧಾನಸಭಾ ಕ್ಷೇತ್ರದಲ್ಲಿ ಮೂಗು ತೂರಿಸುವುದನ್ನು ಬಿಡಲಿ ಎಂದು ಎಚ್ಚರಿಸಿದರು.
ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಕೆ ಶಿವನಗೌಡ ನಾಯಕಿವರಿಗೆ ಬೆಂಬಲಿಸಿದ ಅಸ್ಲಂ ಪಾಷಾ ಕಾಂಗ್ರೆಸ್ ಪಕ್ಷದ ವಿರೋಧಿ ಚಟುವಟಿಕೆ ನಡೆಸಿದ್ದರು. ನಮ್ಮ ಪಕ್ಷದ ಮುಖಂಡರೇ ಆಶ್ರಯ ನೀಡುತ್ತಿರುವುದು ಒಳ್ಳೆಯ ಬೆಳವಣಿಗೆಯಲ್ಲ. ಸಂಸದ ಬಿವಿ ನಾಯಕ್ ಮತ್ತು ವಿಧಾನ ಪರಿಷತ್ ಸದಸ್ಯ ಎನ್ಎಸ್ ಬೋಸ್ರಾಜ್ ಇವರಿಗೆ ಗೊತ್ತಿದೆ. ಚಿಕನ್ ಹಂಚುವ ಬದಲು ಸಮುದಾಯ ಜನರಿಗೆ ಪುಸ್ತಕ ಶಿಕ್ಷಣ ನೀಡುವ ಕೆಲಸ ಮಾಡಬೇಕು. ಬೋಸ್ರಾಜ್ ಅವರ ಬಳಿ ಸಾಕಷ್ಟು ಅನುದಾನವಿದ್ದು ಮುಸ್ಲಿಂ ಸಮುದಾಯದ ಜನರ ಅಭಿವೃದ್ಧಿಗೆ ಅನುದಾನ ನೀಡಲಿ ಎಂದರು. ಪಕ್ಷ ವಿರೋಧಿ ಚಟುವಟಿಕೆ ಮಾಡುತ್ತಿರುವ ಕುರಿತು ಈಗಾಗಲೇ ಕೆಪಿಸಿಸಿ ಸೇರಿದಂತೆ ಜಿಲ್ಲಾ ಕಾಂಗ್ರೆಸ್ ಸಮಿತಿಗೂ ದೂರು ನೀಡಿದ್ದೇನೆ ಎಂದರು. ಹಿಂದುಳಿದ ವರ್ಗದ ನಾಯಕರಾಗಿ ಗುರುತಿಸಿಕೊಂಡಿರುವ ಆರ್ಡಿಎ ಅಧ್ಯಕ್ಷ ಜಿಂದಪ್ಪ ಇವರನ್ನು ಬದಲಾಯಿಸಲು ಕೆಲವರು ಅಬ್ದುಲ್ ಕರೀಂ ಹೆಸರು ಸೂಚಿಸಿದ್ದಾರೆ. ಆದರೆ ಅಬ್ದುಲ್ ಕರೀಂ ಇವರಿಗೆ ರಾಜಕೀಯ ಸ್ಥಾನ ನೀಡುವುದೇ ಆದರೆ ಹಟ್ಟಿ ಚಿನ್ನದ ಗಣಿ ಗೃಹ ನಿರ್ಮಾಣ ಸಂಘದ ಅಧ್ಯಕ್ಷರನ್ನಾಗಿಸಲಿ. ನಾನು ಕೂಡ ಬೆಂಬಲಿಸುತ್ತೇನೆ. ಆದರೆ 7 ತಿಂಗಳೊಳಗೆ ಬದಲಾವಣೆಗೆ ಕಾಂಗ್ರೆಸ್ ನಾಯಕರೇ ಪ್ರಯತ್ನಿಸುತ್ತಿರುವುದು ವಿಷಾದನೀಯ ಎಂದರು. ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ನನ್ನ ಸೋಲಿಗೆ ಬಿಜೆಪಿ ಅಭ್ಯರ್ಥಿ ತ್ರಿವಿಕ್ರಮ್ ಜೋಶಿ ಕಾರಣ, ಪಕ್ಷದವರು ಡಾಕ್ಟರ್ ಶಿವರಾಜ್ ಪಾಟೀಲ್ ಕಾರಣರಲ್ಲ, ಅವರು ಹೆಚ್ಚಿನ ಮತ ಪಡೆಯದೇ ಇರುವುದರಿಂದಲೇ ಸೋಲಾಯಿತು ಎಂದರು. ರಾಹುಲ್ ಗಾಂಧಿ ಸಮಾವೇಶ ಯಾರೊಬ್ಬರ ಯಶಸ್ವಿಯಲ್ಲ. ಪ್ರದೇಶ ಕಾಂಗ್ರೆಸ್ ಸಮಿತಿ ಸೂಚನೆ ಮೇರೆಗೆ ಹೈದರಾಬಾದ್ ಕರ್ನಾಟಕ ಪ್ರದೇಶದ ಜಿಲ್ಲೆಗಳ ಕಾರ್ಯಕರ್ತರ ಸಮಾವೇಶ ನಡೆಸಲು ಸೂಚಿಸಿದ್ದರಿಂದ ಬೃಹತ್ ಸಮಾವೇಶ ನಡೆಸಲಾಯಿತು ಎಂದು ಪರೋಕ್ಷವಾಗಿ ಕಾಂಗ್ರೆಸ್ ನಾಯಕರನ್ನು ಟೀಕಿಸಿದರು. ಕೆಲವೊಬ್ಬರು ತಾವೇ ಎಲ್ಲವನ್ನೂ ಮಾಡಿದ್ದೇವೆ ಎಂದು ಬಿಂಬಿಸಿಕೊಳ್ಳುತ್ತಿರುವುದಕ್ಕೆ ಅಪರೋಕ್ಷವಾಗಿ ಟೀಕಿಸಿದ ಅವರು, ಪಕ್ಷದ ಮುಖಂಡರು ಪಕ್ಷ ವಿರೋಧಿಗಳನ್ನು ಬೆಂಬಲಿಸಿದರೆ ಪರಿಣಾಮ ನೆಟ್ಟಗಿರುವುದಿಲ್ಲ ಎಂದು ಎಚ್ಚರಿಕೆ ನೀಡಿದರು. ಚಿಕನ್ ಈಗನ್ ಸಪ್ಲೈ ಮಾಡ್ತಾರೆ ಯಾಕ್ರಿ? ರಂಜಾನ್ ಓನ್ಲಿ, ರಂಜಾನ್ ಇಸ್ ಅವೈಲೇಬಲ್ ಓನ್ಲಿ ಅಂತ ರಾಯ್ಚು ರಾಜಶೇಖರ್ಗೆ ಯಾರು ಮುಸ್ಲಿಮ್ಸ್ ಓಟ್ ಕೊಟ್ಟಿಲ್ಲ ಅಲ್ಲಿ, ಅವರು ರಿಟರ್ನ್ ಮಾಡ್ರಿ, ಅವರು ಹೋಗ್ರಿ ಅಲ್ಲಿ, ಅಲ್ಲಿ ಹೋಗ್ರಿ, ಅಲ್ಲಿ ರಿಟರ್ನ್ ಮಾಡಿ. ಯು ವಾಂಟ್ ಟು ಇನ್ಸಲ್ಟ್ ದಿ ಕಮ್ಯುನಿಟಿ ಟು ಡಿಸ್ಟ್ರಿಬ್ಯೂಟ್ ಚಿಕನ್ ಸಲಾ ಸಿ ಅವರ್ ಮೆಂಬರ್ ಆಫ್ ಪಾರ್ಲಿಮೆಂಟ್ ಹ್ಯಾಸ್ ಗಾಟ್ ಕ್ರೋರ್ಸ್ ಆಫ್ ಫಂಡ್ಸ್, ಬೋಸ್ರಾಜ್ ಹ್ಯಾಸ್ ಗಾಟ್ ಕ್ರೋರ್ಸ್ ಆಫ್ ಫಂಡ್ಸ್. ಎಲ್ಲರಿಗೆ ಅದು ಫಂಡ್ಸ್ ಕೊಡ್ರಿ, ಚಿಕನ್ ಬೇಡ, ನಮಗೆ ಚಿಕನ್ ಬೇಡ, ಫಂಡ್ಸ್ ಕೊಡ್ರಿ, ನಮ್ಮ ಕಮ್ಯುನಿಟೀಸ್ಗೆ ಫಂಡ್ಸ್ ಕೊಡ್ರಿ. ಫಂಡ್ಸ್ ಇದೆ, ಕ್ರೋರ್ಸ್ ಆಫ್ ರುಪೀಸ್ ಫಂಡ್ಸ್ ಇದೆ, ಖಬರಸ್ತಾನ್ ಮಸಾನ್ ಇದೆ, ಅದು ಎಸ್ ಸಿ ಎಸ್ ಟಿ ಇದೆ, ಅದು ಅವ್ರಿಗೆ ಕೊಡ್ರಿ, ಸ್ಕೂಲ್ಸ್ ಕೊಡ್ರಿ, ಫಂಡ್ಸ್ ಕೊಡ್ರಿ. ನನಗೆ ಚಿಕನ್ ಬೇಡ, ನನಗೆ ಚಿಕನ್ ಬೇಡ, ನನಗೆ ಚಿಕನ್ ಬೇಡ. ಅಲ್ಲಿ ಬಕ್ರಿದ್ದಾರೆ, ಅವರು 10,000-20,000 ರೂಪಾಯಿ ಡಿಮಾಂಡ್ ಕರೆ ಬಕ್ರೆ ಬಕ್ರೆ ಸಿಗ್ಬೇಕಂತೆ. 10,000 ರೂಪಾಯಿ. ಕ್ಷೇತ್ರದಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಮಾಡುತ್ತಾ ಬಂದಿದ್ದು ಜನರಿಗೆ ಯಾರು ಸ್ಥಳೀಯರು ಎಂಬುದು ಗೊತ್ತಿದೆ. ಕೆಲವರು ಕ್ಷೇತ್ರದಲ್ಲಿ ರಾಜಕೀಯ ಹಸ್ತಕ್ಷೇಪ ಮಾಡುವುದನ್ನು ನಿಲ್ಲಿಸಬೇಕೆಂದು ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಆರ್ಡಿಎ ಅಧ್ಯಕ್ಷ ಜಿಂದಪ್ಪ, ಸುಧೀಂದ್ರ ಜಹಗೀರ್ದಾರ, ಕೃಷ್ಣಮೂರ್ತಿ ಉಟ್ಕೂರು, ಜಾನಿ ಬೈ, ಸೈಯದ್ ಲಿಯಾಖತ್ ಹುಸೇನ್, ರಸೂಲ್ ಸಾಬ್, ನಗರಸಭೆ ಸದಸ್ಯ ಸೈಯದ್ ಶಾಲಂ, ಶಶಿಕಲಾ ಭೀಮರಾಯ್, ಆರ್ಡಿಎ ಸದಸ್ಯೆ ರಾಣಿ ರಿಚರ್ಡ್, ಡಾಕ್ಟರ್ ಲಿಯಾಖತ್ ಬೇಗಂ, ವಂದನಾ ಶಿವಕುಮಾರ್, ಮಂಜುಳಾ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಸೋನಂ, ಎಕ್ಕೊಂಡಿಯವರ ಕಾವ್ಯಗಳು ಸಮನ್ವಯ ಕಾವ್ಯಗಳಾಗಿವೆ, ಅವರ ಕಾವ್ಯಗಳು ಇಂದಿಗೂ ಪ್ರಸ್ತುತವಾಗಿವೆ ಎಂದು ಸಾಹಿತ್ಯ ಅಕಾಡೆಮಿ ಕನ್ನಡ ಸಲಹಾ ಮಂಡಳಿ ಸದಸ್ಯ ಶ್ರೀಧರ್ ಬಳಕಾರ ಅಭಿಪ್ರಾಯಪಟ್ಟರು. ಅವರಿಂದು ನಗರದ ಠಾಕೂರ್ ಸಭಾಭವನದಲ್ಲಿ ಸಾಹಿತ್ಯ ಅಕಾಡೆಮಿ ಹಾಗೂ ಲೋಹಿಯಾ ಪ್ರತಿಷ್ಠಾನ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಂಡಿದ್ದ ಸೂರಂ ಎಕ್ಕುಂಡಿಯವರ ಕಾವ್ಯಾವಲೋಕನ ಒಂದು ದಿನದ ವಿಚಾರಗೋಷ್ಠಿಯನ್ನು ಉದ್ಘಾಟಿಸಿ ಮಾತನಾಡಿದರು. ಆಧುನಿಕ ಅನುಮಾನದ ಕಾಲದಲ್ಲಿ ಎಕ್ಕುಂಡಿಯವರು ಭಕ್ತ ಕವಿಗಳು ಆಗಿದ್ದರು. ಎಕ್ಕುಂಡಿಯವರು ಸಾಹಿತ್ಯದ ಮೂಲಕ ಜಗತ್ತಿಗೆ ಪರಿಚಿತರಾದವರು ಎಂದು ವಿವರಿಸಿದರು. ಸಾಹಿತ್ಯ ಅಕಾಡೆಮಿ ಪ್ರಾದೇಶಿಕ ಕಾರ್ಯದರ್ಶಿ ಎಸ್ಪಿ ಮಹಾಲಿಂಗೇಶ್ವರ ಮಾತನಾಡಿ, ಎಲ್ಲಾ ಭಾಷೆಯ ಲೇಖಕರ ಪರವಾಗಿ ಕಳೆದ 63 ವರ್ಷಗಳಿಂದ ಅಕಾಡೆಮಿ ಕಾರ್ಯನಿರ್ವಹಿಸುತ್ತಿದೆ. 1955ರಿಂದ ಅತ್ಯುತ್ತಮ ಕೃತಿಗಳಿಗೆ ಪ್ರಶಸ್ತಿ ನೀಡಿ ಪ್ರೋತ್ಸಾಹಿಸುತ್ತಿದೆ ಎಂದರು. ಸಾಹಿತ್ಯ ಅಕಾಡೆಮಿಯಿಂದ ಇಲ್ಲಿಯವರೆಗೆ 2,000ಕ್ಕೂ ಹೆಚ್ಚು ಕೃತಿಗಳನ್ನು ಭಾಷಾಂತರ ಮಾಡಲಾಗಿದೆ. ಬರಹಗಾರರಿಗೆ ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಅಕಾಡೆಮಿ ಕಾರ್ಯನಿರ್ವಹಿಸುತ್ತಿದೆ ಎಂದರು.
ಅಧ್ಯಕ್ಷತೆಯನ್ನು ಲೋಹಿಯಾ ಪ್ರತಿಷ್ಠಾನದ ಅಧ್ಯಕ್ಷ ಭೀಮನಗೌಡ ಇಟಗಿ ವಹಿಸಿದ್ದರು. ಡಾ ದಸ್ತಗಿರಿ ಸಾಬ್ ದಿನ್ನಿ ಉಪಸ್ಥಿತರಿದ್ದರು. ಉದ್ಘಾಟನೆ ಸಮಾರಂಭದ ನಂತರ ಗೋಷ್ಠಿಗಳು ನಡೆದವು. ಸಾಹಿತಿಗಳು ಮತ್ತು ಸಾಹಿತ್ಯಾಸಕ್ತರು ಭಾಗವಹಿಸಿದ್ದರು. ಅಧ್ಯಕ್ಷತೆಯನ್ನು ಲೋಹಿಯಾ ಪ್ರತಿಷ್ಠಾನದ ಅಧ್ಯಕ್ಷ ಭೀಮನಗೌಡ ಇಟಗಿ ವಹಿಸಿದ್ದರು. ಡಾ ದಸ್ತಗಿರಿ ಸಾಬ್ ದಿನ್ನಿ ಉಪಸ್ಥಿತರಿದ್ದರು. ಉದ್ಘಾಟನೆ ಸಮಾರಂಭದ ನಂತರ ಗೋಷ್ಠಿಗಳು ನಡೆದವು. ಸಾಹಿತಿಗಳು ಮತ್ತು ಸಾಹಿತ್ಯಾಸಕ್ತರು ಭಾಗವಹಿಸಿದ್ದರು. ಆರ್ಟಿಪಿಎಸ್ಸಿಎಚ್ಪಿ ವಿಭಾಗ ಎರಡರಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಗುತ್ತಿಗೆ ಕಾರ್ಮಿಕರನ್ನ ಕಾಯಂಗೊಳಿಸುವಂತೆ ಒತ್ತಾಯಿಸಿ ಕಾರ್ಮಿಕರು ಇಂಧನ ಸಚಿವ ಡಿಕೆ ಶಿವಕುಮಾರ್ ಅವರಿಗೆ ಮನವಿ ಸಲ್ಲಿಸಿದರು. ಸಿಎಚ್ಪಿ ಎರಡು ಮೇಂಟೆನೆನ್ಸ್ ವಿಭಾಗದಲ್ಲಿ 119 ಕಾರ್ಮಿಕರು ಕಳೆದ 20 ವರ್ಷಗಳಿಂದ ಗುತ್ತಿಗೆ ಆಧಾರದ ಮೇಲೆ ಸೇವೆ ಸಲ್ಲಿಸುತ್ತಿದ್ದೇವೆ. ವ್ಯಾಗಿನ್ ಮೂಲಕ ಬರುವ ಕಲ್ಲಿದ್ದಲನ್ನು ಬಾಯ್ಲರ್ಗೆ ಮುಟ್ಟಿಸುವ ತನಕ ಎಲ್ಲ ಉಪಕರಣಗಳ ದುರಸ್ತಿ ಹೊಣೆಯೊಂದಿಗೆ ಕೆಲಸ ನಿರ್ವಹಿಸುತ್ತಿದ್ದೇವೆ. ವ್ಯಾಗಿನ್ ಟಿಪ್ಲರ್, ಪ್ರೈಮರಿ ಕ್ರಷರ್, ಸೆಕೆಂಡರಿ ಕ್ರಷರ್, ಬಂಕರ್, ಸ್ಟ್ಯಾಕರ್, ರಿಕ್ಲೈರರ್ ಹಾಗೂ ಎಲೆಕ್ಟ್ರಿಕಲ್ ಮೇಂಟೆನೆನ್ಸ್ ವಿಭಾಗ ಸೇರಿದಂತೆ 6 ಏರಿಯಾಗಳಲ್ಲಿ ಕೆಲಸ ಮಾಡುತ್ತಿದ್ದೇವೆ ಎಂದು ಮನವಿಯಲ್ಲಿ ತಿಳಿಸಿದ್ದಾರೆ. ಗುತ್ತಿಗೆ ಕಾರ್ಮಿಕರ ಕೆಲಸವು ಕಾಯಂ ಸ್ವರೂಪದ ಕೆಲಸವಾಗಬೇಕು. ಈಗಾಗಲೇ ಬೇರೆ ಬೇರೆ ವಿಭಾಗದಲ್ಲಿ ಕೆಲಸ ನಿರ್ವಹಿಸುತ್ತಿದ್ದ ಗುತ್ತಿಗೆ ಕಾರ್ಮಿಕರನ್ನು ಕಾಯಂಗೊಳಿಸಲಾಗಿದೆ. ಸಿಎಚ್ಪಿ ಎರಡು ವಿಭಾಗದ 119 ಜನ ಗುತ್ತಿಗೆ ಕಾರ್ಮಿಕರನ್ನು ಕಾಯಂಗೊಳಿಸುವಂತೆ ಸಚಿವರಲ್ಲಿ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷ ಸುರೇಶ್ ಗೌಡ ಮಾಲಿಪಾಟೀಲ್, ಪ್ರಧಾನ ಕಾರ್ಯದರ್ಶಿ ಎಸ್ಪಿ ಪಡಿಶೆಟ್ಟಿ, ಜಂಟಿ ಕಾರ್ಯದರ್ಶಿ ಮಹಾದೇವಪ್ಪ ಗೌಡ, ಕಾರ್ಯದರ್ಶಿ ಭೀಮಪ್ಪ, ಉಪಾಧ್ಯಕ್ಷ ಸೂಗಪ್ಪ ಯಾದವ್ ಸೇರಿದಂತೆ ಕಾರ್ಮಿಕರು ಇದ್ದರು. ನಾಮಫಲಕದಲ್ಲಿರುವ ಟಿಪ್ಪು ಮುಖವನ್ನ ವಿರೂಪಗೊಳಿಸುವ ಮೂಲಕ ಟಿಪ್ಪುಗೆ ಅವಮಾನ ಮಾಡಿದ ಘಟನೆ ಸಿರಿವರ ಪಟ್ಟಣದಲ್ಲಿ ಇಂದು ನಡೆದಿದೆ. ಸಿರ್ವಾರ ಪಟ್ಟಣದ ರಾಮಕ್ಕಮ್ಮ ಜಾಲಾಪುರು ರಸ್ತೆಯಲ್ಲಿರುವ ಟಿಪ್ಪು ಸುಲ್ತಾನ್ ನಾಮಫಲಕಕ್ಕೆ ಇಂದು ಬೆಳಗಿನ ಜಾವ ಯಾರೋ ಕಿಡಿಗೇಡಿಗಳು ಕಲ್ಲಿನಿಂದ ಉಜ್ಜುವ ಮೂಲಕ ವಿರೂಪಗೊಳಿಸಿದ್ದಾರೆ. ಬೆಳಿಗ್ಗೆ ಜನರು ಓಡಾಡುತ್ತಿರುವಾಗ ನೋಡಿದ ಕೆಲವರು ಒಬ್ಬರಿಂದ ಒಬ್ಬರಿಗೆ ಸುದ್ದಿಯನ್ನು ಮುಟ್ಟಿಸಿದರು. ನಂತರ ಹೆಚ್ಚಿನ ಸಂಖ್ಯೆಯಲ್ಲಿ ಜಮಾವಣೆಗೊಂಡ ಜನರು ಮೈಸೂರು ಹುಲಿ ಟಿಪ್ಪು ಸುಲ್ತಾನ್ ಭಾವಚಿತ್ರ ವಿರೂಪಗೊಳಿಸಿದ ಕಿಡಿಗೇಡಿಗಳ ಕೃತ್ಯವನ್ನು ಖಂಡಿಸಿದರು. ಸ್ಥಳಕ್ಕೆ ಸಿರ್ವಾರ ಠಾಣೆಯ ಪಿಎಸ್ಐ ಸಾಬಯ್ಯ ಆಗಮಿಸಿ ಮೊದಲು ನಾಮಫಲಕದಲ್ಲಿರುವ ಟಿಪ್ಪು ಸುಲ್ತಾನ್ ಭಾವಚಿತ್ರವನ್ನು ಮೊದಲಿನಂತೆ ಚಿತ್ರಿಸಲು ಮಹೇಶ್ ಪೇದೆಗೆ ತಿಳಿಸಿದರು. ಇದರಿಂದ ತೃಪ್ತರಾಗದ ಯುವಕರು ರಸ್ತೆ ತಡೆ
ಕೆಲಕಾಲ ರಸ್ತೆ ತಡೆ ಮಾಡಿ ಪ್ರತಿಭಟನೆ ನಡೆಸಿದರು. ಟಿಪ್ಪು ಸುಲ್ತಾನ್ ಭಾವಚಿತ್ರ ವಿರೂಪಗೊಳಿಸಿದ ಕಿಡಿಗೇಡಿಗಳನ್ನು ಕೂಡಲೇ ಬಂಧಿಸಿ ಕಠಿಣ ಕ್ರಮಕ್ಕೆ ಮುಂದಾಗಬೇಕೆಂದು ಯುವಕರು ಒತ್ತಾಯಿಸಿದರು. ರಾಯಚೂರು ತಾಲೂಕಿನ ಐರಕೆರ ಗ್ರಾಮಕ್ಕೆ ಕರ್ನಾಟಕ ಸರ್ಕಾರ ಪದವಿ ಪೂರ್ವ ಶಿಕ್ಷಣ ಇಲಾಖೆಯು ಪಿಯುಸಿ ಕಾಲೇಜ್ ಮಂಜೂರು ಮಾಡಲಾಗಿದ್ದು ಗ್ರಾಮಸ್ಥರು ಹರ್ಷ ವ್ಯಕ್ತಪಡಿಸಿ ಸಂಭ್ರಮಾಚರಣೆ ನಡೆಸಿದರು. ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡ ನಿಜಾಮುದ್ದೀನ್ ಮಾತನಾಡಿ, ಪಿಯು ಕಾಲೇಜ್ ನಮ್ಮ ಗ್ರಾಮಕ್ಕೆ ಮಂಜೂರಾತಿ ಮಾಡಿಸುವಲ್ಲಿ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಸಚಿವರು ಹಾಗೂ ರಾಯಚೂರು ಜಿಲ್ಲಾ ಉಸ್ತುವಾರಿ ಸಚಿವರಾದ ತನ್ವೀರ್ ಸೇಠ್ ಮತ್ತು ಗ್ರಾಮಾಂತರ ಶಾಸಕ ತಿಪ್ಪರಾಜ್ ಹವಾಲ್ದಾರ್ ಅವರ ಕೊಡುಗೆ ಅಪಾರವಾಗಿದ್ದು ಗ್ರಾಮದ ಗ್ರಾಮಸ್ಥರ ಪರವಾಗಿ ಅಭಿನಂದನೆ ಸಲ್ಲಿಸಿದರು. ಹೆರಗೇರ ಗ್ರಾಮದ ಸುತ್ತಮುತ್ತಲಿನ ಸುಮಾರು ಗ್ರಾಮಗಳಿಂದ ಎಲ್ಲಾ ಮಕ್ಕಳು ರಾಯಚೂರು ನಗರಕ್ಕೆ ಪಿಯು ಕಾಲೇಜಿಗೆ ಹೋಗಬೇಕಿತ್ತು. ಹೀಗಾಗಿ ಸುಮಾರು ಮಕ್ಕಳು 10ನೇ ತರಗತಿಗೆ ವಿಶೇಷವಾಗಿ ಹೆಣ್ಣು ಮಕ್ಕಳು ಶಾಲೆ ಬಿಟ್ಟು ಕೂಲಿ ಕೆಲಸಕ್ಕೆ ಹೋಗುತ್ತಿರುವುದು ಹೆಚ್ಚಿನ ಸಂಖ್ಯೆಯಾಗಿತ್ತು. ಅದರಲ್ಲಿ ಹೆಚ್ಚಿನ ಹೆಣ್ಣು ಮಕ್ಕಳು ಬಾಲ್ಯ ವಿವಾಹ ಬಾಲಕಾರ್ಮಿಕತೆಗೆ ಬಲಿಯಾಗುತ್ತಿದ್ದರು. ಈ ನಿಟ್ಟಿನಲ್ಲಿ ನಮ್ಮ ಗ್ರಾಮಕ್ಕೆ ಕಾಲೇಜು ಮಂಜೂರಾಗಿರುವುದು ಹರ್ಷ ತಂದಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳು ಉನ್ನತ ಶಿಕ್ಷಣ ಪಡೆಯಲು ಅನುಕೂಲವಾಗಿದೆ ಎಂದರು. ಈ ಸಂದರ್ಭದಲ್ಲಿ ಈರಣ್ಣ ನಾಯಕ್, ಕೃಷ್ಣಾಜಿ, ಮೆಹಬೂಬ್ ಪಟೇಲ್, ನರಸೋಜಿ, ರಾಮಾಜಿ, ರವಿ, ಜಯರಾಮ್, ರಮಾನಾಯಕ್ ಹಾಗೂ ಪ್ರೌಢಶಾಲೆ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಕೌಟುಂಬಿಕ ಕಲಹದಿಂದ ನೊಂದ ವಿವಾಹಿತ ಮಹಿಳೆಯು ನೇಣಿಗೆ ಶರಣಾದ ಘಟನೆ ಸಿರಿವಾರ ಪೊಲೀಸ್ ಠಾಣೆಯ ವ್ಯಾಪ್ತಿಯ ಮಲ್ಲಟ ಗ್ರಾಮದಲ್ಲಿ ನಡೆದಿದೆ. ಸಿರಿವಾರ ಸಮೀಪದ ಮಲ್ಲಟ್ಟ ಗ್ರಾಮದ ನಿವಾಸಿ ಶಾಂತಮ್ಮ ಗಂಡ ಹನುಮಂತ ಮನೆಯಲ್ಲಿ ಯಾರೂ ಇಲ್ಲದೇ ಇದ್ದಾಗ ಶನಿವಾರ ಸಂಜೆ ನೇಣಿಗೆ ಶರಣಾಗಿದ್ದಾಳೆ. ಕಳೆದ 2 ವರ್ಷಗಳ ಹಿಂದೆಯೇ ವಿವಾಹವಾಗಿದ್ದ ಮಹಿಳೆ ಕೌಟುಂಬಿಕ ಕಲಹಕ್ಕೆ ಬೇಸತ್ತು ಆತ್ಮಹತ್ಯೆಗೆ ಶರಣಾಗಿದ್ದಾಳೆ ಎಂದು ಹೇಳಲಾಗುತ್ತಿದೆ. ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲಿಸಿದರು. ಈ ಕುರಿತು ಸಿರಿವಾರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ತನಿಖೆ ಕೈಗೊಂಡಿದ್ದಾರೆ. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಕಾಂಗ್ರೆಸ್ ಸಮಾವೇಶ ಮರುದಿನವೇ ಭಿನ್ನಮತ ಬಹಿರಂಗ. ಪಕ್ಷ ವಿರೋಧಿ ಚಟುವಟಿಕೆಗೆ ಎಂಎಲ್ಸಿ ಬೋಸರಾಜು ಕುಮ್ಮಕ್ಕೂ ಸೈಯದ್ ಯಾಸೀನ್ ಆರೋಪ. ಸಾಹಿತ್ಯ ಅಕಾಡೆಮಿಯಿಂದ ಕಾವ್ಯಾವಲೋಕನ ವಿಚಾರಗೋಷ್ಠಿ. ಎಕ್ಕುಂಡಿಯವರ ಸಾಹಿತ್ಯ ಎಂದೆಂದಿಗೂ ಪ್ರಸ್ತುತ. ಶ್ರೀಧರ್ ಬಳಗಾರ. ಆರ್ಟಿಪಿಎಸ್ 119 ಗುತ್ತಿಗೆ ಕಾರ್ಮಿಕರ ಖಾಯಂಗೆ ಆಗ್ರಹಿಸಿ ಇಂಧನ ಸಚಿವರಿಗೆ ಕಾರ್ಮಿಕರಿಂದ ಮನವಿ. ಸಿರಿವಾರ ಪಟ್ಟಣದಲ್ಲಿ ಟಿಪ್ಪು ಸುಲ್ತಾನ್ ನಾಮಫಲಕ ವಿರೂಪ. ಕಿಡಿಗೇಡಿಗಳ ವಿರುದ್ಧ ಕ್ರಮಕ್ಕೆ ಒತ್ತಾಯಿಸಿ ಪ್ರತಿಭಟನೆ. ಹೆರಗೇರ ಗ್ರಾಮಕ್ಕೆ ಪದವಿ ಪೂರ್ವ ಕಾಲೇಜು ಮಂಜೂರು. ಗ್ರಾಮಸ್ಥರಿಂದ ಸಿಹಿ ಹಂಚಿ ಸಂಭ್ರಮಾಚರಣೆ. ಮತ್ತು ಮಲ್ಲಟದಲ್ಲಿ ಕೌಟುಂಬಿಕ ಕಲಹದಿಂದ ಮಹಿಳೆ ನೇಣು ಹಾಕಿಕೊಂಡು ಆತ್ಮಹತ್ಯೆ. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ಸಿಪಿಎಂ ವಾರ್ತೆಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.